ನಮಸ್ಕಾರ ಬೆಂಗಳೂರು ಮತ್ತು ಕರ್ನಾಟಕ ಜನರಿಗೆ ಸ್ವಾಗತ ಅಲ್ಲ ನಿಮಗೆಲ್ಲ ಸುಸ್ವಾಗತ. ಎಲ್ಲಿ ಅಂದರೆ ಮೋಟೋ ವ್ಲಾಗ್ ಮತ್ತು ಡೈಲಿ ಲೈಫ್ ಸ್ಟೈಲ್ಗೆ. ಸೊ ಇವಾಗ ಡೈರೆಕ್ಟ್ ಹೋಗ್ತಾ ಇರೋದೇನೆ ಎಲ್ಲಿ ಅಂದರೆ ಜಿಮ್ಮಿಗೆ. ಗುರು ನಾನಿವತ್ತು ಏನೇ ಇದ್ದೀನಿ ಅಂದರೆ ನಮ್ಮ ಮನೆ ದೇವರು ನಮ್ಮ ಚಿನ್ನು, ನಮ್ಮಮ್ಮ, ನಾನಂತೂ ನಮ್ಮ ಅಪ್ಪನ ತುಂಬ ಇಷ್ಟಪಡ್ತೀನಿ. ಬಟ್ ಏನು ಗೊತ್ತಾ, ನಮ್ಮ ಅಪ್ಪನ ಹತ್ರ ನಾನು ಅದನ್ನೆಲ್ಲ ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ. ಯಾಕೋ ಗೊತ್ತಿಲ್ಲ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೂ ಅನಿಸಲ್ಲ. ಪಾಪಾ ಬಾಯ್ ನಾನು ಎಲ್ಲರಿಗೂ ಇಷ್ಟ ಹೇಳೋದು, ಯಾರ್ಯಾರಿಗೂ ಶ್ಯೂರಿಟಿ ಎಲ್ಲ ಹಾಕಕ್ಕೆ ಹೋಗಬೇಡಿ. ಸೀರಿಯಸ್ಸಾಗಿ ದೇವರಾಣೆ ಯಾರ್ಯಾರಿಗೂ ಹಾಕಕ್ಕೆ ಹೋಗಬೇಡಿ. ಯಾರಾದರೂ ಸತ್ತೋದ್ರು, ಯಾರಾದರೂ ಓಡೋದ್ರು, ಏನಾರೋ ಆಯಿತು ಅಂದರೆ ಎಲ್ಲ ನಿಮ್ಮ ಮೇಲೆ ಬರುತ್ತೆ. ಅದು ದುಡ್ಡಿನ ವಿಚಾರಕ್ಕೆ ಅಥವಾ ಯಾವ್ದಾರೋ ವಿಚಾರಕ್ಕೆ ಹಾಕಲಿ, ಯಾರಿಗೂ ಶ್ಯೂರಿಟಿ ಅಂತೂ ಹಾಕೋಕ್ಕೆ ಹೋಗಬೇಡಿ ಪ್ಲೀಸ್. ನನ್ನ ಕಡೆಯಿಂದ ತುಂಬ ಒಂದು ರಿಕ್ವೆಸ್ಟು, ಯಾರಿಗೂ ಹೆಲ್ಪ್ ಮಾಡೋಕ್ಕಂತೂ ನೋಡಲೇಬೇಡಿ. ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಹೆಲ್ಪೇ ಮಾಡೋಕ್ಕೆ ಹೋಗಬೇಡಿ, ಒಂಚೂರು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಏನಾರೋ ಒಂಚೂರು ಹೆಲ್ಪ್ ಮಾಡೋಕ್ಕಾಯ್ತಾ ಹೆಲ್ಪ್ ಮಾಡಬೇಡಿ. ಬಟ್ ಈ ಶ್ಯೂರಿಟಿ ಎಲ್ಲ ಯಾವತ್ತೂ ಹಾಕೋಕ್ಕೆ ಹೋಗಬೇಡಿ. ಸತ್ತೇ ಹೋಗ್ಬಿಡ್ತೀರಾ ಅಂದ್ಕೊಳ್ಳಿ. ಬೆಳಗ್ಗೆ ಹೋಗ್ತಾ ಇರೋದೇ ಎಲ್ಲಿ ಅಂದರೆ ಅಚೂಸ್ ಕ್ಯಾಲಿಸ್ಥಾನಿಕ್ಸ್ಗೆ. ಸಖತ್ ಗುರು, ಡೈಲಿ ಕ್ಯಾಲಿಸ್ಥಾನಿಕ್ಸ್ ಮಾಡ್ತಾನೆ ಇದ್ದೀನಿ. ಕಸ ಹಾಕಿ ಹೋಗ್ಬಿಡ್ತಾರೆ ಪಾಪ, ಇವ್ರು ಕ್ಲೀನ್ ಮಾಡ್ತಾರೆ. ಏನೂ ಮಾಡೋಕ್ಕಾಗಲ್ಲ. ನಮ್ಮ ಜನಕ್ಕೆ ನಾನು ಡೈಲಿ ಹೇಳ್ತಾ ಇದ್ದೀನಿ, ಕಸ ಹಾಕ್ಬಿಡಿ ರೋಡಲ್ಲ ಅಂದ್ರೇನು ಕಸ ಹಾಕ್ತಾರೆ. ಏನೂ ಹೇಳೋಕ್ಕಾಗಲ್ಲ ಇಂಥವ್ರಿಗೆಲ್ಲ. ಏನು ಹೇಳ್ತೀರಾ? ಏನೂ ಹೇಳೋಕ್ಕಾಗಲ್ಲ. ನೋಡಿ, ಓ ಶೇಟ್. ನಾವು ಹುಡುಗರು ಸಪೋಸ್ ಎಷ್ಟೇ ಫಾಸ್ಟಾಗಿ ಹೋದರೆ ಬ್ರೇಕ್ ಹಾಕಿದ್ರೆ ಹಿಂಗೆ ಹಾಕ್ಬಿಡ್ತೀವಿ ರಪ್ ಅಂತ. ಅದೇ ಹುಡುಗಿರು ಏನು ಮಾಡ್ತಾರೆ ಗೊತ್ತಾ, ಕಾಲಿರುತ್ತೆ ಗೊತ್ತಾ, ಹಿಂಗೆ ಅಂದ್ಬಿಡ್ತಾರೆ. ಕಾಲೇ ಬ್ರೇಕ್ ಅವ್ರಿಗೆ ಈ ಥರ. ಸೈಕ್ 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 ಲಾ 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 ಲಾ. ಬೆಳಗ್ಗೆ ಬಂದುಬಿಟ್ಟಿದ್ದೀನಿ. ಎಲ್ಲಿ ಅಂದರೆ ಅಚೂಸ್ ಕ್ಯಾಲಿಸ್ಥಾನಿಕ್ಸ್ಗೆ. ಓಪನ್ ಇದೆಯೋ ಕ್ಲೋಸ್ ಇದೆಯೋ ದೇವರಾಣೆ ನನಗಂತೂ ಏನೂ ಗೊತ್ತಿಲ್ಲ. ಕ್ಲೋಸ್ ಅಂತೂ ಇರಬಾರ್ದು. ಕ್ಲೋಸೇ ಇದೆ ಅನಿಸುತ್ತೆ. ವಾಟ್ ದ ಫಕ್ ಯಾಕಪ್ಪ ಈ ಥರ ಜಿಮ್ ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ? ಬೆಳಗ್ಗೆ ಸೈಕ್ ಆಗಿಬಿಡುತ್ತೆ. ಮಚ್ಚ ಎಲ್ಲಿ ಮಚ್ಚ? ಜಿಮ್ ಓಪನಾ ಕ್ಲೋಸಾ? ಓಕೆ. ಓ ಗೈಸ್, ಜಿಮ್ ಓಪನ್ನು. ನಕ್ಕನ್ ನಾನು ಕ್ಲೋಸ್ ಆಗಿದೆ ಅಂದ್ಕೊಂಡೆ, ನಕ್ಕನ್ ಸೈಕ್ ಆಗಿಬಿಟ್ಟಿದೆ. ನೋಡಿದ್ರೆ ಜಿಮ್ ಇಸ್ ಓಪನ್. ಸೊ ಲೆಟ್ಸ್ ಗೋ ವರ್ಕೌಟ್. ಸಖತ್. Oh man, it's open. Crazy. Gym is open. Ha! ಇನ್ನೂ ಬೆಳಗ್ಗೆ ಹಾಗೇ ಇರಲ್ಲ, ಸುಮ್ಮನೆ ತಲೆನೋವು. ಆ ಕಾಲು ಈ ಕಾಲು, ಆ ಲೋನು, ಅದು ಇದು ಎಲ್ಲ ತಲೆನೋವು ಗುರು. ಬೆಳಗ್ಗೆ ಏನಾರೋ ಒಂದು ಕಾಲ್ ಅಥವಾ ಯಾರಾದರೂ ಒಬ್ಬ ಸುಮ್ಮನೆ ಏನಾರೋ ಮೂಡ್ ಹಾಳು ಮಾಡಿಬಿಟ್ಟ ಅಂದರೆ ಇಡೀ ದಿನ ಹಾಳೆ. ಅದು ಇಡೀ ದಿನ
ಬೆಂಚ್ಕೊಂಬಿಡುತ್ತೆ ಹಂಗೇನೆ. ದೇವ್ರಾಣೆ ಗುರು, ಸೀರಿಯಸ್ಸಾಗೆ ಲೈಫಲ್ಲಿ ಏನೇ ಇದ್ದರೆ ಒಳ್ಳೆಯದು. ಏನು ಇರಬಾರ್ದು ಹೇಳಿ, ಸಾಲ ಮತ್ತು ಹುಡುಗಿ ಇರಬಾರ್ದು ಅಷ್ಟೇ. ಜೀವನದಲ್ಲಿ ರಪ್ ಅಂತ ಉದ್ಧಾರ ಆಗಿಬಿಡ್ತೀವಿ. ನಾವಿದ್ದು ಈ ಎರಡು ಹಿಂದೆನೇ ಹೋಗಿ ಹಾಳಾಗ್ತಾ ಇರೋದು. ಥೂ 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 ಅನ್ಸ್ಬಿಟ್ಟಿದೆ ಅವ್ನು ನಮ್ಮನ್ನು. ಜೀವನದಲ್ಲಿ ಸುಸ್ತಾಗ್ಬಿಟ್ಟಿದ್ದೀನಿ. ದೇವ್ರಾಣೆ ಯಾವ ಥರ ಸುಸ್ತಾಗ್ಬಿಟ್ಟಿದ್ದೀನಿ ಅಂದರೆ ಜೀವನನೇ ಬೇಡ ಅನಿಸ್ಬಿಡುತ್ತೆ. ತಲೆನೋವು ಎಲ್ಲ ಕಡೆ, ಬೆಳಗ್ಗೆ ಎದ್ದರೆ ತಲೆನೋವು, ರಾತ್ರಿ ಮಲಗಿದ್ರೆ ತಲೆನೋವು, ನೆಮ್ಮದಿ ಅನ್ನೋದೇ ಇಲ್ಲ. ಯಾಕಿಲ್ಲ ನೆಮ್ಮದಿ ಗೊತ್ತಾ? ನಾವು ಯಾರನ್ನ ನಂಬ್ತೀವೋ ಅವರೆಲ್ಲ ಮೋಸ ಮಾಡ್ತಾರೆ. ಯಾರು ನಮ್ಮ ಜೊತೆ ಇರಲ್ಲ ನಿಯತ್ತಾಗಿದ್ದರೆ. ಇನ್ನೇನು ಮಾಡೋಕ್ಕಾಗತ್ತೆ? ಮನುಷ್ಯ ಒಬ್ಬನೇ ಇದ್ದು ಸಾಯ್ಬೇಕು. ಬಟ್ ಅದೇ ಒಳ್ಳೆಯದು. ಒಬ್ಬನೇ ಇದ್ದರೆ ತಲೆನೋವೇ ಇರಲ್ಲ. ಯಾರ ಬಗ್ಗೆ ತಲೆನೋವು ಕೆಡ್ಸ್ಕೊಳಂಗೆ ಇಲ್ಲ. ಯಾರು ಏನು ಹೇಳಿದ್ರೇನೂ ತಲೆನೋವು ಇಲ್ಲ. ನಾವು ಹೆಂಗಾರೋ ಇರ್ಬೋದು, ಯಾರ ಮೇಲೂ ಡಿಪೆಂಡಾಗೇ ಇರಲ್ಲ, ನೆಮ್ಮದಿಯಾಗಿರ್ಬೋದು ಜೀವನದಲ್ಲಿ. ಇಲ್ಲ ಅಂದರೆ ಯಾರ ಮೇಲಾರೋ ಏನಾರೋ ಡಿಪೆಂಡ್ ಏನಾರೋ ಒಂಚೂರು ಏನಾರೋ ಆಗಿಬಿಟ್ರಿ ಅಂದ್ಕೊಳ್ಳಿ, ಜೀವನ ಅರ್ಧ ಹಾಳಾಗ್ಬಿಡುತ್ತೆ. ಲೈಫಲ್ಲಿ ಡಿಪೆಂಡೇ ಇರಬಾರ್ದು ಯಾರ ಮೇಲೂ. ಕಷ್ಟದ ಮೇಲೆ ಮಾತ್ರ ಡಿಪೆಂಡ್ ಇರಬೇಕು ಅಷ್ಟೇ. ನನಗೆ ಎಷ್ಟೇ ಮೂಡ್ ಆಫ್ ಆಗಲಿ, ಏನಾರೋ ಆಗಲಿ, ತಲೆನೋವು ಇರಲಿ, ಯಾವ ಥರನಾರೋ ಪ್ರಾಬ್ಲಮ್ಸ್ ಇರಲಿ, ನಮ್ಮ ಅಪ್ಪ ಅಮ್ಮನ ಮುಖ ನೋಡಿದ ತಕ್ಷಣ ಅರ್ಧಕ್ಕರ್ಧ ನೆಮ್ಮದಿ ಸಿಕ್ಬಿಡುತ್ತೆ. ಯಾಕೆ ಗೊತ್ತಾ? ಈಗಿನ ಕಾಲದಲ್ಲಿ ಯಾರನ್ನೂ ನೋಡಿದ್ರೇನು ನಂಬಿಕೆನೇ ಬರಲ್ಲ. ನಮ್ಮ ಅಪ್ಪ ಅಮ್ಮ ಹೆಂಗಿದ್ರೆ ಸಾಕಿದ್ದಾರೆ ಜೀವನ ಪೂರ್ತಿ. ಸೊ ನಾನಂತೂ ಅವ್ರನ್ನೇ ನಂಬೋದು ಗುರು. ಹಚ್ಚಿನಿ ಏನೋ ಮಾಡ್ತಾ ಇದೆಯಾ ರೌಡಿ? ಮಲ್ಕೊಂಡು ನಿದ್ದೆ ಮಾಡ್ತಾ ಇದೆಯಾ? ಚಪ್ಪರ್. ಒಂದು ದಿವಸ ಒಂದು ಸ್ಟ್ರಾಬೆರಿ ಮಚ್ಚ ಕ್ಯಾಮ್ರಾ ಹತ್ರ ತಗೊಂಬಾರ. It's late, man. I want all you people, take a bite. Macha, tinna macha. Crazy alla? No expressions. Expression. Tiga mucho nino tinna ni namman. We both fighted so much today. ಏನು ಮಾಡಿದ್ರು ಸ್ಟೋರಿ ಹೇಳಿ. ಒಂದು ಸೀನಿಯರ್ಸ್ ಅವರೆಲ್ಲ, ನನ್ನ ಒಬ್ಬ ಫಸ್ಟ್ ಇಯರ್ ಅವರೆಲ್ಲ ದೊಡ್ಡವರು. ಸರ್ ತಗೊಳ್ಳಿ. ಇಲ್ಲ ಎಸ್ ಮಾಡಿ ಒಂದು ಸೆಲ್ಫಿಗೆ ಬನ್ನಿ ಬ್ರೋ. ಅದಕ್ಕೆ ಯಾಕೆ ಕೇಳ
started? ಹಾಯ್ ನೀನೆಲ್ಲೋ ನೋಡೇ ನಾನು So let's go, man! Let's go, let's go, let's go!